ಕೊರೋನಾ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದು ಮುಂದಿನ ದಿನಗಳು ಈ ಜಗತ್ತಿನಲ್ಲಿ ಮಾನವನ ಪಾಲಿಗೆ ಅತ್ಯಂತ ಆತಂಕದ ಜೊತೆ ಕರಾಳ ದಿನಗಳು ಎದುರಾಗಲಿವೆ ಎನ್ನುವ ಮಾತುಗಳು ಈಗ ಎಲ್ಲೆಡೆ ಕೇಳಿಬರುತ್ತವೆ. ಉಡುಪಿ ಜಿಲ್ಲೆ ಕೂಡ ಕೊರೋನಾ ಪ್ರಕರಣದಲ್ಲಿ ದಿನೇ ದಿನೇ ಏರಿಕೆಯಾಗುತ್ತಿಲ್ಲದೆ ಹೊರತು ಕಡಿಮೆಯಾಗುವಂತಹ ಲಕ್ಷಣ ಕಾಣಿಸುತ್ತಿಲ್ಲ. ಐಸಿಯು ವೆಂಟಿಲೇಟರ್ ಮೇಲೆ ಈಗಾಗಲೇ ಒತ್ತಡ ಹೆಚ್ಚುತ್ತಿದೆ. ಬೆರಳೆಣಿಕೆಯ ಐಸಿಯು ವೆಂಟಿಲೇಟರ್ ಮಾತ್ರ ಜಿಲ್ಲೆಯಲ್ಲಿ ಲಭ್ಯವಿದ್ದು 15 ವೆಂಟಿಲೇಟರ್ಗಳಷ್ಟೇ ಕೊರೋನಾ ರೋಗಿಗಳಿಗೆ ಲಭ್ಯವಿದೆ. ಪ್ರಾಥಮಿಕ ಹಂತದಲ್ಲಿ ಕೋವಿಡ್ ಟೆಸ್ಟ್ ನಡೆಸದೆ ಸಾರ್ವಜನಿಕರು ನಿರ್ಲಕ್ಷ್ಯವನ್ನ ಮಾಡುತ್ತಿದ್ದಾರೆ. ಮಾತ್ರವಲ್ಲ, ಕೋವಿಡ್ ಟೆಸ್ಟ್ ನಡೆಸದೆ ನೇರ ಐಸಿಯುಗೆ ದಾಖಲಾಗುವ ರೋಗಿಗಳಿಂದ ಸದ್ಯ ಬೆಡ್ ಆಕ್ಸಿಜನ್ ಸಮಸ್ಯೆ ಉಂಟಾಗುವ ಸನ್ನಿವೇಶ ಎದುರಾಗಿದೆ. ಯಾರಿಗಾದರೂ ಕೋವಿಡ್ ರೋಗ ಲಕ್ಷಣಗಳು ಕಂಡುಬಂದಲ್ಲಿ ತಕ್ಷಣ ಟೆಸ್ಟ್ ಮಾಡಿ ಸೂಕ್ತ ಚಿಕಿತ್ಸೆಯನ್ನು ಪಡೆಯುವಂತೆ ಆರೋಗ್ಯ ಇಲಾಖೆ ಸಾರ್ವಜನಿಕರಲ್ಲಿ ಮನವಿ ಮಾಡಿದೆ.